ಏಕಾಏಕಿಯಾಗಿ ಕಾರನ್ನ ಪರ್ಚೇಸ್ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕರ ದುರ್ಬಳಕೆಯಾಗಿದೆ. ಏನೋ ಕಾಂಗ್ರೆಸ್ ಪಕ್ಷದ ಕೆಲ ಮುಖಂಡರಿಗೆ 50 ಲಕ್ಷ ರೂಪಾಯಿ ವರಸಿದ್ಧಿ ವೇಣುಗೋಪಾಲ್ ಅವರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ. ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಪಸಂಖ್ಯಾತ ಬಂಧುಗಳಿಗೆ ಬಹಳಷ್ಟು ತೊಂದರೆಯನ್ನ ವರಸಿದ್ಧಿ ವೇಣುಗೋಪಾಲ್ ಕೊಟ್ಟಿದೆ. ಇವರು ನಮಗೆ ಸ್ಪಂದಿಸ್ತಾ ಇಲ್ಲ ಕಾಂಗ್ರೆಸ್. ಅಲ್ಲಿಗೆ ನಮ್ಮ ಚಿಕ್ಕಮಗಳೂರು ನಗರಸಭೆಗೆ ನಮ್ಮ ಈಗೇನು ಹಾಲಿ ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರನ್ನ ಆಯ್ಕೆ ಮಾಡುವಾಗ ಚುನಾವಣೆ ನಡೆಯುವಾಗ ನಾವು ಕೂಡ ಬೆಂಬಲ ಕೊಟ್ಟಿದ್ದೀವಿ. ನಾವು ಜೆ ಡಿ ಎಸ್ ಪಕ್ಷದವರು ನಮ್ಮ ನಾಯಕರ ಒಪ್ಪಿಗೆ ಪಡ್ಕೊಂಡು ನಾವು ಕೂಡ ಅವರಿಗೆ ಬೆಂಬಲ ಸೂಚಿಸಿದ್ದುಂಟು. ಆ ಬೆಂಬಲ ಸೂಚಿಸಿದ ನಂತರದಲ್ಲಿ ನಗರಸಭೆಯಲ್ಲಿ ಆಗಿರ್ತಕ್ಕಂಥ ಅನೇಕ ಅವ್ಯವಹಾರಗಳು, ಹಗರಣಗಳು, ಇದನ್ನೆಲ್ಲ ಬಯಲಿಗೆಳಿತಾ ನಾನು ಬಂದಿದ್ದೀನಿ. ಆ ಬಯಲಿಗೆಳೆದಂಥ ಎಲ್ಲ ದಾಖಲಾತಿಗಳನ್ನು ಕೂಡ ನಮ್ಮ ಅಧ್ಯಕ್ಷರಿಗೆ ಕೊಟ್ಟಿದ್ದೀನಿ. ನಾವು ಅವರಿಂದ ಭಾಳ ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ಅಧ್ಯಕ್ಷರು ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಭ್ರಷ್ಟಾಚಾರನ ನಿರ್ಮೂಲನೆ ಮಾಡ್ತಾರೆ, ಚಿಕ್ಕಮಗಳೂರು ಜನಗಳಿಗೆ ಒಂದು ಒಳ್ಳೆಯ ಆಡಳಿತ ಕೊಡ್ತಾರೆ, ನಗರದ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾರೆ ಅಂತಕ್ಕಂಥದ್ದು ನಮ್ಮ ಭಾವನೆ ಇತ್ತು. ಆದರೆ ಅದ್ಯಾವುದನ್ನು ತಲೆಗೆ ಹಾಕ್ಕೊಳ್ದೇ ನಾನು ಕೊಟ್ಟಂಥ ಎಲ್ಲ ದೂರುಗಳನ್ನು ಸೈಡಿಗಿಟ್ಟು ನಮ್ಮನ್ನೇ ಮಿಸ್ಗೈಡ್ ಮಾಡ್ತಾ ಅದ್ರ ಜೊತೆಗೆ ಸ್ವಪಕ್ಷೀಯರು ಅವ್ರದೇ ಪಕ್ಷದ ಸದಸ್ಯರನ್ನು ಕೂಡ ಕಡೆಗಣಿಸ್ತಾ ಅವರ ಬೇಡಿಕೆಗಳನ್ನು ಕೂಡ ತಿರಸ್ಕಾರ ಮಾಡ್ತಾ ಅವರ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಅವರ ಬೇಡಿಕೆಗಳಿಗೆ ಇವರೇ ತೊಡಕಾಗಿ ನಿಂತ್ಕೊಂಡು ಅವರ ವಿರೋಧನೂ ಕೂಡ ಇವರು ಕಟ್ಕೊಂಡ್ರು. ಇತ್ತೀಚೆಗೆ ಅವರು ಕೊಂಡಿರ್ತಕ್ಕಂಥ ಒಂದು ಕಾರು, ಅಧ್ಯಕ್ಷರ ಕಾರು, ಅದನ್ನು ಕೂಡ ನಾನು ಡಿ ಸಿ ಅವರಿಗೆ ಇದನ್ನು ನಾವು ಪರ್ಚೇಸ್ ಮಾಡಲಿಕ್ಕೆ ಬರಲ್ಲ, ಅಧ್ಯಕ್ಷರು ಏಕಾಏಕಿಯಾಗಿ ಕಾರನ್ನು ಪರ್ಚೇಸ್ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕ ಹಣದ ದುರ್ಬಳಕೆಯಾಗಿದೆ, ಪರಿಶೀಲನೆ ಮಾಡಿ ಅಂತಕ್ಕಂಥದ್ದನ್ನ ಕೊಟ್ಟಿದ್ದೀನಿ. ಅದನ್ನು ಅವರು ಕೂಡ ಒಪ್ಕೊಂಡಿದ್ದಾರೆ. ಡಿ ಸಿ ಅವರು ಕೂಡ ಆ ಸಂಬಂಧಪಟ್ಟ ನನ್ನ ದೂರನ್ನು ಪರಿಶೀಲಿಸಿ ತಪ್ಪಾಗಿದೆ ಅಂತಕ್ಕಂಥದ್ದನ್ನು ಕೂಡ ನೋಟ್ ಮಾಡಿ ಅದನ್ನು ಕ್ರಮವಹಿಸಿ ಅಂತಕ್ಕಂಥದ್ದನ್ನ ಕಮಿಷನರಿಗೆ ಕಳಿಸ್ಕೊಟ್ಟಿದ್ದಾರೆ. ಈಗ ನಮ್ಮ ನಗರಸಭೆ ಅಧ್ಯಕ್ಷರು ಇಷ್ಟೆಲ್ಲ ವಿರೋಧ ಕಟ್ಟಿಕೊಂಡ ನಂತರದಲ್ಲಿ ಅವರದೇ ಪಕ್ಷದ ನಾಯಕರು, ಮಾಜಿ ಶಾಸಕರು ಅವರಿಗೆ ರಾಜೀನಾಮೆ ಕೊಡಲಿಕ್ಕೆ ಸೂಚನೆ ಕೊಟ್ಟಿದ್ದ ಮೇರೆಗೆ ಅವರು ರಾಜೀನಾಮೆನ ಈಗ ಒಂದು 2 ತಿಂಗಳಲ್ಲಿ ಕೊಟ್ಟರು. 2 ತಿಂಗಳ ಹಿಂದೆ ರಾಜೀನಾಮೆ ಕೊಟ್ಟಾಗ ಕೆಲವೊಂದು ರಾಜಕೀಯ ಬದಲಾವಣೆಗಳು ಆಗುತ್ತೆ ಅಂತಕ್ಕಂಥ ಒಂದು ದುರಾಲೋಚನೆ ಇಟ್ಕೊಂಡು ಅವರು ರಾಜೀನಾಮೆನ ವಾಪಸ್ ತಗೊಂಡ್ರು. ಇತ್ತೀಚೆಗೆ 1 ತಿಂಗಳ ಹಿಂದೆ ಮತ್ತೆ ಅದೇ ನಾಯಕರು ರಾಜೀನಾಮೆ ಮತ್ತೆ ಕೊಡಿ ಅಂತಕ್ಕಂಥದ್ದನ್ನ ಹೇಳಿದಾಗ ಆ ಪಕ್ಷದಲ್ಲಿ ಮತ್ತೆ ಎಲ್ಲ ಸದಸ್ಯರು ಕೂಡ ರಾಜೀನಾಮೆ ಅವರು ಕೊಡಲೇಬೇಕು ಅಂತಕ್ಕಂಥದ್ದು ಆ ಸ್ವಪಕ್ಷೀಯರೇ ಕೇಳಿಕೊಂಡಾಗ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ಆ ರಾಜೀನಾಮೆ ಅಂಗೀಕಾರ ಆಗಲಿಕ್ಕೆ ಮೊನ್ನೆ ಅಷ್ಟೇ ಅಂಗೀಕಾರ ಆಗಲಿಕ್ಕೆ ಅವಕಾಶ ಇತ್ತು. ರಾಜೀನಾಮೆ ಕೊಟ್ಟು 10 ದಿನ ನಂತರದಲ್ಲಿ ಅಂಗೀಕಾರ ಆಗುತ್ತೆ. ಅಂಗೀಕಾರ ಆಗುವ ಮುಂಚಿತವಾಗಿ ರಾಜೀನಾಮೆನ ಯಾರಿಗೂ ಕೇಳದೇ ಹಿಂಪಡೆದು ಕಣ್ಮರೆಯಾಗಿದ್ದಾರೆ. ಅವರನ್ನು ಯಾರು ಕಿಡ್ನಾಪ್ ಮಾಡಿದರು, ಎಲ್ಲಿಗೆ ಹೋದರು, ರಾಜೀನಾಮೆನ ಇವರು ವಾಪಸ್ ತಗೊಳ್ಳಿಕ್ಕೆ ಯಾರು ಪ್ರೇರೇಪಣೆ ಕೊಟ್ಟರು ಅಂತಕ್ಕಂಥದ್ದು ಗೊತ್ತಿಲ್ಲ. ಆದರೆ ಈಗ ನಮಗೆ ಸಾರ್ವಜನಿಕವಾಗಿ ಅಲ್ಲಿ ಇಲ್ಲಿ ಮಾತಾಡ್ತಕ್ಕಂಥ ಜನಗಳು ಮಾತಾಡ್ತಕ್ಕಂಥ ಕೆಲವೊಬ್ಬರು ಮುಖಂಡರು ಮಾತಾಡ್ತಕ್ಕಂಥ ವಿಚಾರಗಳನ್ನ ನಾನು ಮನಗಂಡು ಏನೋ ಕಾಂಗ್ರೆಸ್ ಪಕ್ಷದ ಕೆಲ ಮುಖಂಡರಿಗೆ 50 ಲಕ್ಷ ರೂಪಾಯಿನ ವರಸಿದ್ಧಿ ವೇಣುಗೋಪಾಲ್ ಅವರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ನಮಗೆ ಸಪೋರ್ಟ್ ಮಾಡಿ ಅಂಥೇಳಿ. ಹಾಗಾಗಿ ನಾನು ನಂಬಿರಲಿಲ್ಲ. ಈಗ ಅವರನ್ನ ಫ್ಲೋರ್ ಟೆಸ್ಟಿಗೆ ಅವಿಶ್ವಾಸ ನಿರ್ಣಯ ಕೈಗೊಳ್ಳಲಿಕ್ಕೆ ಡಿ ಸಿ ಅವ್ರಿಗೆ ಮನವಿ ಕೊಡೋಕ್ಕೆ ನಾವೆಲ್ಲರೂ ಕೂಡ ನಾವು ಜೆ ಡಿ ಎಸ್ ಪಕ್ಷದವರು ನಮ್ಮ ಭೋಜೇಗೌಡರು ನಮ್ಮ ನಾಯಕರಾದ ಭೋಜೇಗೌಡರ ಅನುಮತಿಯ ಮೇರೆಗೆ ನಾವು ಕೂಡ ಬಿ ಜೆ ಪಿ ಸದಸ್ಯರೊಟ್ಟಿಗೆ ಕೈ ಜೋಡಿಸಿ ಸಹಿ ಮಾಡಿದ್ದೀವಿ. ಈಗ ಅದೇ ಸಹಿ ಮಾಡಲಿಕ್ಕೆ ನಾವು ಕಾಂಗ್ರೆಸ್ ಪಕ್ಷದವ್ರಿಗೂ ಕೂಡ ಆಹ್ವಾನ ಕೊಟ್ವಿ. ಯಾಕೆ ಕೊಟ್ವಿ ಅಂತಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಪಸಂಖ್ಯಾತ ಬಂಧುಗಳಿಗೆ
ಭಾಳಷ್ಟು ತೊಂದರೆಯನ್ನು ವರಸಿದ್ಧಿ ವೇಣುಗೋಪಾಲ್ರು ಕೊಟ್ಟಿದ್ದಾರೆ. ಅಲ್ಲೆಲ್ಲೋ ಮಾಂಸ ಕಡಿತಿರ್ತಾರೆ ಅಂತಕ್ಕಂಥದ್ದು ಹೋಗಿ ಅವರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದು, ಎಲ್ಲೋ ಒಂದು ಶೆಡ್ ಕಟ್ಟಿದ್ದಾರೆ ಅಂತೇಳಿ ಆ ಡೆಮಾಲಿಷ್ ಮಾಡೋದು, ಎಲ್ಲೋ ಒಂದು ಆಶ್ರಯ ಬಡಾವಣೆಗಳಲ್ಲಿ ಸಣ್ಣ ಪುಟ್ಟ ಮನೆ ಕಟ್ಕೊಂಡಿದ್ದಾರೆ ಅಂತ ಅದನ್ನು ತೆಗೆದಾಕಿರೋದು, ಬೀದಿ ಬದಿ ವ್ಯಾಪಾರದಾರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥ ಸಾಕಷ್ಟು ತೊಂದರೆಗಳನ್ನು ಅವ್ರು ಕೊಡ್ತಾ ಬಂದಿದ್ದಾರೆ. ಅವರು ಅವರಾಗೇ ನಮಗೆ ಹೇಳ್ತಾ ಇದ್ರು, ಇವ್ರು ಬೇಡ ನಮಗೆ ಅಧ್ಯಕ್ಷರು, ಇವ್ರನ್ನ ಬದಲಾವಣೆ ಮಾಡಬೇಕು, ಇವ್ರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ಸಿನ ಒಳಗಡೆ ಇರತಕ್ಕಂಥ ನಾಯಕರ ಮತ್ತು ನಗರಸಭೆ ಸದಸ್ಯರ ಕೂಗಾಗಿತ್ತು. ಈಗ ಅವಕಾಶ ಬಂದಿದೆ ಅವ್ರನ್ನ ಬದಲಾವಣೆ ಮಾಡಲಿಕ್ಕೆ. ಈಗ ಅವ್ರು ಯಾಕೆ ಕೈ ಜೋಡಿಸ್ತಾ ಇಲ್ಲ ನಮ್ಮೊಟ್ಟಿಗೆ, ಅವ್ರನ್ನ ಬದಲಾವಣೆ ಮಾಡಲಿಕ್ಕೆ ನಮ್ಮ ಜೊತೆ ಯಾಕೆ ಕೈ ಜೋಡಿಸ್ತಾ ಇಲ್ಲ? ಹಾಂ, ಈಗ ನಾವು ಡಿ ಸಿ ಅವರಿಗೆ ಅವಿಶ್ವಾಸ ನಿರ್ಣಯ ಇದೆ ಅಂತಕ್ಕಂಥ ಒಂದು ಮನವಿ ಪತ್ರ, ನೀವೊಂದು ಟೆಸ್ಟ್ ಮಾಡಿ ಒಂದು ಮೀಟಿಂಗ್ ಮಾಡಿ ಅಂತಕ್ಕಂಥ ಮನವಿ ಪತ್ರ ನಾವು ಡಿ ಸಿ ಅವ್ರಿಗೆ ಕೊಡೋಕೆ ಹೋದಾಗ ಇವ್ರು ನಮಗೆ ಸ್ಪಂದಿಸ್ತಾ ಇಲ್ಲ ಕಾಂಗ್ರೆಸ್ನವರು. ಅಲ್ಲಿಗೆ ಕಾಂಗ್ರೆಸ್ನವ್ರು ಏನಾದ್ರು ಬುಕ್ ಆಗಿದ್ದಾರೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಆ ನಾನು ಬಯಲಿಗೆ ಹೇಳಿದ ಎಲ್ಲ ನಮ್ಮ ವಿಚಾರಗಳನ್ನು ತಗೊಂಡು ನೋಡಿದ್ರೆ 100,000,000,000 ರೂಪಾಯಿ ವಾರ ಇದೆ. ಆ ಆರೋಪಗಳನ್ನು ಯಾವತ್ತಾದರೂ ಕೂಡ ಇವರು ಸ್ವಚ್ಛವಾಗಿದ್ದರೆ ವಿಚಾರಣೆಗೆ ಏನಾದ್ರು ಎತ್ಕೊಂಡಿದ್ದಾರಾ? ನಾನೇ ನೇರವಾಗಿ ಮೀಡಿಯಾ ಮುಂದೆನೂ ಕೂಡ ಬಂದಿದೆ, ಅವರಿಗೆ ಅಧ್ಯಕ್ಷರಿಗೆ ನೇರವಾಗಿ ಮನವಿಯನ್ನು ಒಂದು ಕೊಟ್ಟಿದ್ದೀನಿ ನಾನು. ಇವತ್ತು ಆ ವಿಚಾರ ಎಲ್ಲಿವರೆಗೂ ಬಂತು? ಹಾಗಾಗಿ ಇಲ್ಲಿ ಕಾಂಗ್ರೆಸ್ನವರೇ ಅವ್ರನ್ನ ಕೆಳಗಿಳಿಸಬೇಕು ಅಂತಕ್ಕಂಥ ಪಣ ತೊಟ್ಟಿದ್ದವರು ಇವತ್ತು ಏಕಾಏಕಿ ಯಾಕೆ ಅವ್ರ ಮೇಲೆ ಪ್ರೀತಿ ಹುಟ್ಟಿದೆ? ಯಾಕೆ ಅವ್ರಿಗೆ ಈಗ ವರಸಿದ್ದಿ ವೇಣುಗೋಪಾಲ್ ಅವ್ರು ಎಲ್ಲಿದ್ದಾರೆ? ಯಾರು ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ? ಯಾರು ಅವರಿಗೆ ರಾಜೀನಾಮೆನ ವಾಪಸ್ ತಗೊಳ್ಳಿ ಅಂತಕ್ಕಂಥದ್ದನ್ನ ಅವ್ರಿಗೆ ಹೇಳಿ ವಾಪಸ್ ತಗ್ಸಿದ್ದಾರೆ? ಇದರಿಂದ ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಹಾಗಾಗಿ ಕಾಣದ ಕೈಗಳು ಅಂತಂದ್ರೆ ಈ ಕಾಂಗ್ರೆಸ್ನವ್ರು ಬರ್ತಾ ಇಲ್ಲ, ನಾನು ಅವರೇ ಅಂತ ಹೇಳಬೇಕು ಆರೋಪ. ವರಸಿದ್ದಿ ವೇಣುಗೋಪಾಲ್ ಅವರು ರಾಜೀನಾಮೆ ವಾಪಸ್ ತಗೊಳ್ಳಿಕ್ಕೆ ನೇರವಾಗಿ ಕಾಂಗ್ರೆಸ್ನವರೇ ಕಾರಣ ಅಂತಕ್ಕಂಥದ್ದು ನನ್ನ ಆರೋಪ. ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.